ಸಿಎ ಪರೀಕ್ಷಾ ಅಕ್ರಮದ ಕಿಂಗ್ಪಿನ್ನ ಕಳ್ಳಾಟ ಬಯಲಾಗಿದೆ ಪೊಲೀಸರು ಬರೋ ಮುನ್ನವೇ ಆರ್ಡಿ ಪಾಟೀಲ್ ಎಸ್ಕೇಪ್ ಕಾಂಪೌಂಡ್ ಹಾರಿ ಎಸ್ಕೇಪ್ ಆದ ಆರ್ಡಿ ಪಾಟೀಲ್ ಕಲಬುರಗಿ ಜಿಲ್ಲೆಯ ಜೇವರ್ಗಿಯ ಫ್ಲಾಟ್ ನಿಂದ ಎಸ್ಕೇಪ್ ಆರ್ಡಿ ಪಾಟೀಲ್ ಎಸ್ಕೇಪ್ ದೃಶ್ಯ ಸಿಸಿಟಿವಿ ಅಲ್ಲಿ ಸೆರೆಯಾಗಿದೆ ಕೆಇಎ ಪರೀಕ್ಷಾ ಅಕ್ರಮ ಪ್ರಕರಣದಲ್ಲಿ ರೋಚಕ ತಿರು ಸಿಸಿಟಿವಿಯ ಸ್ಟಿಲ್ ಫೋಟೋ ನೀವು ನೋಡ್ತಾ ಇದ್ದೀರಾ ಆತ ಕಾಂಪೌಂಡ್ ನಿಂದ ಹಾರಿ ಹೋಗ್ತಾ ಇರೋ ದೃಶ್ಯ ಇದು ಪೊಲೀಸರು ಬರೋದಕ್ಕೆ ಮುಂಚೆ ಅಪಾರ್ಟ್ಮೆಂಟ್ ನ ಕಾಂಪೌಂಡ್ ನಿಂದ ಹಾರಿ ಹೋಗ್ತಾ ಇರೋ ದೃಶ್ಯ ಇದು ಅದರ ಸ್ಟಿಲ್ ವಿಷುವಲ್ ಸ್ಟಿಲ್ ಅನ್ನು ನೀವು ನೋಡ್ತಾ ಇದ್ದೀರಾ इन आर डी पाटील बंधिसोदक्के पोलीसरु हिंदे टाक्सिदारे अन्नोदु प्रश्ने आरोपी कण्णु मुंदे इद्रु खाकी पड़े ऊरल्लेल्ल हुडुकाडिदारे केईए परीक्षे अक्रमद किंगपिन आर डी पाटील खचित माहिति इद्रु कूड बंधनक्के याके मीनामेष एणिसलायितु भानुवार रात्रि 10:30 मध्याह्न 1:35 वरेगे इत अल्ले इद्द ಇದರ ಬಗ್ಗೆ ಮಾಹಿತಿ ಇದ್ದರೂ ಕೂಡ ಪೊಲೀಸರಿಂದ ಯಾಕೆ ಕ್ರಮ ಆಗಿಲ್ಲ ಅನ್ನೋದು ಪ್ರಶ್ನೆ ಈಗ ಜೇವರ್ಗಿ ರಸ್ತೆಯ ವರ್ಧಾ ಅಪಾರ್ಟ್ಮೆಂಟ್ ನಿಂದ ಎಸ್ಕೇಪ್ ಕಬ್ಬಿಣದ ಗ್ರಿಲ್ ಆತ ಹಾರ್ತಾ ಇರೋ ಸ್ಟಿಲ್ಸ್ ಅನ್ನು ನೀವು ನೋಡ್ತಾ ಇದ್ದೀರಾ ಪರೀಕ್ಷಾ ಅಕ್ರಮ ಪರೀಕ್ಷಾ ಅಕ್ರಮ ಅಂತ ನಾವು ಬಹಳಷ್ಟು ಸಲ ಮಾತಾಡ್ತೀವಿ ಅದನ್ನ ತಡೆಯುವಂತ ಕಟ್ಟನಿಟ್ಟಿನ ಕ್ರಮ ಆಗೋದಿಲ್ಲ ಇಡಿ ವ್ಯವಸ್ಥೆ ಅದರಲ್ಲಿ ಭಾಗ್ಯ ಆಗಿದೆ ಅಂತ ನನಗೆ ಅನ್ಸುತ್ತೆ ಪಿಎಸ್ಐ ಅಕ್ರಮದಲ್ಲೂ ನಾವು ನೋಡಿದ್ವಿ ಮೇಲ್ಗಡೆಯಿಂದ ಕೆಳಗಡೆವರೆಗೆ ಹೇಗೆ ರ್ಯಾಕೆಟ್ ಇತ್ತು ಅಂತಕಂತದ್ದು ಇದಾದ ನಂತರವೂ ಕೂಡ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನು ಮಾಡ್ತಾ ಇದೆ ಅಂತಕಂತದ್ದೇ ಒಂದು ದೊಡ್ಡ ಪ್ರಶ್ನೆ ನಿಮಗೆ ಆರ್ ಡಿ ಪಾಟೀಲ್ ಕಿಂಗ್ ಪಿನ್ ಇದ್ದಾನೆ ಆರ್ ಡಿ ಪಾಟೀಲ್ ಇದನ್ನೆಲ್ಲ ಮಾಡ್ತಾನೆ ಎರಡನೇ ಭಾಗ ಮೊದಲನೇ ಭಾಗ ಎಕ್ಸಾಮಿನೇಷನ್ ಸೆಂಟರ್ ನಿಂದ ಆತನಿಗೆ ಈ ಕ್ವೆಶ್ಚನ್ಸ್ ಗಳು ಹೇಗೆ ಸಿಗ್ತವೆ ರೈಟ್ ಅಷ್ಟು ಬೇಗನೆ ಆತ ಅದಕ್ಕೆ ಉತ್ತರಗಳನ್ನು ಕಂಡುಹಿಡಿದು ಅದನ್ನು ಡಿವೈಸ್ ಮೂಲಕ ಒಳಗೆಡೆಗೆ ಕೊಡ್ತಾ ಇದ್ದಾನೆ ಇಷ್ಟೆಲ್ಲ ನಡೆಯೋದು ಗೊತ್ತಿದ್ರೂ ಕೂಡ ನೀವು ಇವತ್ತು ಅನೇಕ ರೀತಿಯಾಗಿರತಕ್ಕಂತ ಉಪಕರಣಗಳು ಬಂದಿವೆ ಎಕ್ಸಾಮಿನೇಷನ್ ಸೆಂಟರ್ ನಲ್ಲಿ ಅಳವಡಿಸಿ ಅನಿವಾರ್ಯ ಕರ್ನಾಟಕದ ಇಮೇಜ್ ಉಳಿಸುವ ದೃಷ್ಟಿಯಿಂದಾದರೂ ಎಲ್ಲಾ ಎಕ್ಸಾಮಿನೇಷನ್ ಸೆಂಟರ್ಸ್ ಗಳಲ್ಲಿ ಡಿವೈಸ್ ಫೈಂಡಿಂಗ್ ಮಷಿನ್ಸ್ ಗಳನ್ನು ಅಳವಡಿಸಿ ಅಂದ್ರೆ ಇದು ಏನಿದು ಯಾವುದೋ ನಾರ್ತ್ ಇಂಡಿಯನ್ ಹರಿಯಾಣದಲ್ಲಿ ರಾಜಸ್ಥಾನದಲ್ಲಿ ನಾವು ದಿನ ಬೆಳಗ್ಗೆ ಎದ್ರೆ ಕೇಳ್ತಾ ಇದ್ವಿ ಪೇಪರ್ ಲೀಕ್ ಆಗ್ತಾ ಇದೆ ಇದು ಅದಕ್ಕಿಂತ ಮುಂಚೆ ಇದು ಮುಂದಕ್ಕೆ ಹೋಗಿ ಡಿವೈಸ್ ಗಳನ್ನು ಅಳವಡಿಸಿಕೊಂಡು ಪಿಎಸ್ಐ ಸ್ಕ್ಯಾಮ್ ನಲ್ಲೂ ಕೂಡ ನಾವು ನೋಡಿದ್ವಿ ಹುಡುಗರು ಒಳಗಡೆ ಬರ್ತಾ ಇದ್ರು ಈಗಲೂ ಕೂಡ ಎಫ್ಡಿಎ ಪರೀಕ್ಷೆಯಲ್ಲಿ ಆ ರೀತಿಯ ಸ್ಕ್ಯಾಮ್ ಗಳು ನಡೀತಾ ಇವೆ ಆರ್ ಡಿ ಪಾಟೀಲ್ ಅಲ್ಲೇ ಅವತ್ಕೊಂಡಿದ್ದಾನೆ ಆತನನ್ನ ಬಂಧನದ ಗೊಡವೆಗೂ ಕೂಡ ಹೋಗಿಲ್ಲ ಸಂಬಡಿ ಇಸ್ ಹೆಲ್ಪಿಂಗ್ ಹಿಮ್ ಅಲ್ವಾ ಅದರ್ವೈಸ್ ಹೇಗೆ ಆರ್ ಡಿ ಪಾಟೀಲ್ ಇಷ್ಟೆಲ್ಲ ಉತ್ತರಗಳನ್ನು ಕೊಟ್ಟು ಅದನ್ನು ಡಿವೈಸ್ ಮೂಲಕ ಒಳಗಡೆ ಕಳಿಸ್ತಕ್ಕಂಥ ಸಿಸ್ಟಮಲ್ಲಿ ಬಹಳಷ್ಟು ಮಂದಿ ಇತನಿಗೆ ಹೆಲ್ಪ್ ಮಾಡ್ತಿದ್ದಾರೆ ಅನ್ನೋದು ಇದರ ಮೂಲಕ ಸ್ಪಷ್ಟ ಆಗುತ್ತೆ ಆರ್ ಡಿ ಪಾಟೀಲ್ ಒಬ್ಬನಿಂದನೇ ಸಾಧ್ಯ ಇಲ್ಲ ಇದ್ಯಾವುದು ಡೆಫಿನೆಟ್ಲಿ ಹೀಗಾಗಿ ನನಗನ್ಸುತ್ತೆ ಒಂದು ಆರ್ ಡಿ ಪಾಟೀಲ್ ಬಂಧನವನ್ನು ಪೊಲೀಸರು ಯಾಕೆ ಮಾಡಲಿಲ್ಲ ಅಂತಕ್ಕಂಥದ್ದು ಎರಡನೇದು ಎಕ್ಸಾಮಿನೇಷನ್ ಸೆಂಟರ್ನಲ್ಲಿ ನಾಟ್ ನೆಸೆಸರಿಲಿ ಕಲಬುರಗಿ ಯಾದಗಿರಿ ಬೇರೆ ಕಡೆಯಿಂದ ಕೂಡ ಯಾರೋ ಹೆಲ್ಪ್ ಮಾಡ್ತಿರ್ಬೋದು ಸಹಾಯ ಮಾಡ್ತಿರ್ಬೋದಲ್ಲ ಆರ್ ಡಿ ಪಾಟೀಲ್ನಿಗೆ ಆ ಇಡೀ ಒಂದು ರ್ಯಾಕೆಟ್ ನಡೆಸಲಿಕ್ಕೆ ನಿಶ್ಚಿತವಾಗಿ ಸಹಾಯ ಮಾಡ್ತಾ ಇರ್ಬೋದು ಮತ್ತು ಇಷ್ಟೆಲ್ಲ ನಡೀತಾ ಇದೆ ಅಂತ ಗೊತ್ತಾದರೂ ಗೊತ್ತಾದ ನಂತರ ನೀವು ಎಕ್ಸಾಮಿನೇಷನ್ ಸೆಂಟರ್ಸ್ಗಳಲ್ಲಿ ಒಳಗಡೆ ಬರುವಾಗಲೇ ನೀವು ಇನ್ನಷ್ಟು ಹೆಚ್ಚು ಸ್ಕ್ಯಾನ್ ಮಾಡ್ತಕ್ಕಂಥ ಒಂದು ಮಷಿನ್ಸ್ಗಳನ್ನು ಅಳವಡಿಸಿ ಥರೋ ಚೆಕ್ಕಿಂಗನ್ನು ಮಾಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಇಲ್ಲವಾದಲ್ಲಿ ನನಗನ್ಸುತ್ತೆ ಕರ್ನಾಟಕದ ಯಾವುದೇ ಪರೀಕ್ಷೆಯೂ ಕೂಡ ಪಾರದರ್ಶಕವಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ ನಾವು ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ವಿ ಅಜಯ್ ಕುಮಾರ್ ಸಿಂಗ್ ಅವರನ್ನು ಒಂದು ಪೈಸೆ ತೆಗೆದುಕೊಳ್ಳದೆ ಪಿ ಎಸ್ ಐಗಳನ್ನು ನೇಮಿಸಿದ್ದಕ್ಕಾಗಿ 25 ವರ್ಷದ ನಂತರ ಆ ಪಿ ಎಸ್ ಐಗಳು ಹೇಗೆ ಸನ್ಮಾನ ಮಾಡಿದರು ಅಂತಕ್ಕಂಥದ್ದು ಆ 20-22 ವರ್ಷಗಳ ನಂತರ ಯಾವ ಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ ಪ್ರತಿಯೊಂದು ಪರೀಕ್ಷೆಯಲ್ಲೂ ಅಕ್ರಮ
ನನಗಿದೆಲ್ಲ ನೋಡಿದ್ರೆ ಅನ್ಸುತ್ತೆ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಸಿಕ್ ಹಾಕೊಂಡ ಪರೀಕ್ಷೆಗಳ ಬಗ್ಗೆ ಮಾತ್ರ ನಾವು ಮಾತನಾಡ್ತಿದೀವಿ ಸಿಕ್ ಹಾಕೊಳ್ಳದೆ ಇರೋ ಪರೀಕ್ಷೆಗಳು ಹೇಗೆ ನಡೀತಾ ಇರಬಹುದು ಇದು ನಿಶ್ಚಿತವಾಗಿ ಕರ್ನಾಟಕಕ್ಕೆ ಕಳಂಕವನ್ನ ತರತಕ್ಕಂತ ಒಂದು ಸ್ಕ್ಯಾಮ್ ಇದು ಯಾಕಂದ್ರೆ ಉದ್ಯೋಗ ಕೊಡಿಸತಕ್ಕಂತ ಶಿಕ್ಷಣದಲ್ಲಿ ನಡೀತಾ ಇರತಕ್ಕಂತ ಆಕ್ರಮಗಳು ಏನಿವೆ ಅವು ಕರ್ನಾಟಕದ ಭವಿಷ್ಯವನ್ನ ಹಾಳು ಮಾಡಬಲ್ಲ ಸ್ಕ್ಯಾಮ್ ಗಳು ಇದರ ಬಗ್ಗೆ ಹೆಚ್ಚು ಮುತುವರ್ಜಿಯನ್ನು ವಹಿಸಬೇಕು ನಿಯತ್ತಾಗಿ ಓದಿ ಬರೆಯುವಂತ ವಿದ್ಯಾರ್ಥಿಗಳ ಪಾಡೇನು ಹಗಲು ರಾತ್ರಿ ಕಷ್ಟಪಟ್ಟು ತಮ್ಮ ಕಷ್ಟಗಳನ್ನೆಲ್ಲ ಬದಿಗೊತ್ತಿ ಓದೋ ಮಕ್ಕಳ ಪರಿಸ್ಥಿತಿ ಏನು ಅವರ ಭವಿಷ್ಯ ಏನಾಗುತ್ತೆ ಪ್ರಶಾಂತ್ ಆಲ್ಟರ್ನೇಟಿವ್ ಆಗಿರತಕ್ಕಂತ ಒಂದು ವ್ಯವಸ್ಥೆಯನ್ನು ರೂಪಿಸಲೇಬೇಕು ನನಗೆ ಈ ಕರ್ನಾಟಕ ಪರೀಕ್ಷಾ ಅಥಾರಿಟಿ ಹೇಗೆ ಪರೀಕ್ಷೆಗಳನ್ನು ನಡೆಸುತ್ತೆ ಅಂತಕ್ಕಂಥದ್ರ ಬಗ್ಗೆ ಒಂದು ರೀತಿಯಾಗಿರ್ತಕ್ಕಂಥ ಅನುಮಾನ ಇದೆ ಯಾರು ಹೊರಗಡೆ ಕಳಿಸ್ತಾ ಇದ್ದಾರೆ ಅದನ್ನು ಮೊಬೈಲ್ಗಳನ್ನು ನಿಷೇಧಿಸಿ ಬೇರೆ ದಾರಿ ಇಲ್ಲ ಬರೀ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಕ್ಕಂಥವ್ರಿಗೂ ಮೊಬೈಲ್ಗಳನ್ನು ನಿಷೇಧಿಸುವ ಅನಿವಾರ್ಯತೆ ಬಂದಿದೆ ಅನ್ಸುತ್ತೆ ಹೇಗೆ ವಾಟ್ಸಪ್ಪಿಂದ ಕಳಿಸ್ತಾ ಇರ್ಬೋದಲ್ವ ಅವರು ಈಗ ಏ ಎಷ್ಟೇ ನೀವು ಅಂದರೂ ಒಂದು 20 ನಿಮಿಷ ಮುಂಚೆ ಪೇಪರ್ಗಳನ್ನು ಓಪನ್ ಮಾಡ್ತೀರಿ ಅಂತ ಅಂದ್ಕೊಳ್ಳೋಣ 20 ನಿಮಿಷ ಮುಂಚೆ ಕಳಿಸಿದ್ರು ಸಾಕು ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇದ್ದರೆ ಆನ್ಸರ್ ಕಂಡುಹಿಡೀಲಿಕ್ಕೆ ಒಬ್ಬ ಒಳ್ಳೆ ಪ್ರೊಫೆಸರನ್ನು ಅಂದರೆ ನಾನು ಹೇಳೋದು ಒಬ್ಬ ಹಳೆಯ ವಿದ್ಯಾರ್ಥಿನೋ ಯಾರನ್ನೋ ಕೂಡಿಸ್ಕೊಂಡ್ರೆ ಉತ್ತರಗಳು ದೊರಕ್ತವೆ ರೈಟ್ ಅದರಿಂದ ಹಣ ಮಾಡಲಾಗ್ತಾ ಇರುತ್ತೆ ಅದರಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಒಂದು ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡಲಾಗ್ತಾ ಇದೆ ಯಾಕಂದ್ರೆ ನೌಕರಿಗಳು ಸಿಗಲ್ಲ ಹೊಸ ಹೊಸ ಅರ್ಹರಿಗೆ ಎಸ್ ಹೊಸ ಹೊಸ ರೀತಿಗಳನ್ನು ಇದಕ್ಕೆ ಅಂತಾನೆ ಇನ್ವೆಂಟ್ ಮಾಡ್ಕೊಳ್ತಾರೆ ಆಗ ಅಥಾರಿಟಿ ಕೂಡ ಹೊಸ ಹೊಸ ರೀತಿಗಳಲ್ಲಿ ಇದನ್ನು ತಡೆಯುವ ಪ್ರಯತ್ನ ಮಾಡಬೇಕು ಇಲ್ಲಾಂದ್ರೆ ಇನ್ನಿಲ್ಲ ಅದಕ್ಕೆ ಇಚ್ಛಾಶಕ್ತಿಯ ಅವಶ್ಯಕತೆ ಇರುತ್ತೆ ಪ್ರಶಾಂತ್ ಯಾವಾಗಲೂ ಇಚ್ಛಾಶಕ್ತಿಯ ಕೊರತೆ ಇದ್ದಾಗಲೇ ಇಂಥದ್ದೆಲ್ಲ ಆಗೋದು ಜೊತೆಗೆ ಒಳಗಡೆ ಇಂತಹ ಬಹಳಷ್ಟು ಮಾಫಿಯಾದ ಜನರು ಸೇರ್ಕೊಂಡಾಗ ಇಂತಹ ಕೆಲಸಗಳಾಗೋದು ಪಿ ಎಸ್ ಐ ಸ್ಕ್ಯಾಮ್ ಆದಾಗ ಭಾವನ ಅದು ಹೆಚ್ಚು ಪೊಲಿಟಿಕಲಿ ಚರ್ಚೆ ಆಯಿತು ರೈಟ್ ಅದನ್ನ ನಿಲ್ಲಿಸುವ ಬಗ್ಗೆ ಚರ್ಚೆ ಆಗ್ಬೇಕಲ್ವ ಫಸ್ಟ್ ರೈಟ್ ಕರೆಕ್ಟ್ ಕರೆಕ್ಟ್ ನೀವು ಯಾವುದೇ ಸರ್ಕಾರ ಇದ್ದಾಗಲೂ ಈಗ ಬಿಜೆಪಿ ಸರ್ಕಾರ ಇದ್ದಾಗ ಅದು ನಡೆದಿತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಡೆದಿದೆ ಬಿಜೆಪಿ ಕಾಂಗ್ರೆಸ್ ಪಿನ್ ಪಾಯಿಂಟ್ ಮಾಡ್ಕೊಳ್ತಕ್ಕಂಥದ್ದು ಪೊಲಿಟಿಕಲ್ ಭಾಗ ಎರಡೂ ಕಡೆ ಕಾಣಿಸ್ಕೊಳ್ತಾ ಇರೋದು ಯಾಡಿ ಪಾಟಿ ಆದ್ರೆ ಕರ್ನಾಟಕದ ಒಬ್ಬ ನಾಗರಿಕನಾಗಿ ನನಗೆ ಅನ್ಸ್ತಕ್ಕಂಥದ್ದು ಇದು ಕರ್ನಾಟಕಕ್ಕೆ ಹಚ್ತಾ ಇರತಕ್ಕಂತ ಕಳಂಕ ಇದನ್ನ ನಿಲ್ಲಿಸುವ ಪ್ರಯತ್ನ ಗಂಭೀರತೆಯಿಂದ ಆಗುತ್ತೆ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್